ವೆಲ್ಕಮ್ ಟು ವಿಶ್ ಫುಲ್ ಅಡುಗೆ ಮನೆ. ಇವತ್ತು ಆಶಾ, ನಾ ಇಲ್ಲಿ ಮೊಳಕೆನ ಕಟ್ಕೊಂಡು ಇಟ್ಕೊಂಡಿದ್ದೀನಿ, ಮುಕುನಿ ಮೊಳಕೆನ. ಇದು ಸ್ಪ್ರೌಟ್ಸ್ ಅಂತಾರೆ, ತುಂಬಾ ಹೆಲ್ದಿ ಪ್ರೋಟೀನ್ ರಿಚ್ ರೆಸಿಪಿ ಇದು. ಬಟ್ ಈ ಮೊಳಕೆಯಿಂದ ಪಲ್ಯ ಸಾಗು ಎಲ್ಲ ಮಾಡಿದ್ರು ಮಕ್ಕಳು ತಿನ್ನಲ್ಲ, ಹಂಗಾಗಿ ಇವಾಗ ಒಂದು ಹೊಸ ರೆಸಿಪಿನ ಮಾಡೋಣ. ಮಹಾರಾಷ್ಟ್ರ ಸ್ಟೈಲ್ ಅಲ್ಲಿ ಇವತ್ತು ಈ ಮೊಳಕೆಯಿಂದ ತುಂಬಾ ಹೆಲ್ದಿ ರೆಸಿಪಿ, ಝಟ್ಪಟ್ ಅಂತ ಆಗುವಂತ ರೆಸಿಪಿ. ಕಡಿಮೆ ಇಂಗ್ರೀಡಿಯೆಂಟ್ಸು, ಮೇನ್ ಯಾವುದೇ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕಂತೇನಿಲ್ಲ, ಮನೇಲಿ ಇರುವಂತ ಸ್ಪೈಸಸ್ ಅನ್ನ ಯೂಸ್ ಮಾಡ್ಬಿಟ್ಟು ಮಾಡುವಂತ ರೆಸಿಪಿ. ಹೇಗ್ ಮಾಡೋದು ಅಂತ ನೋಡೋಣ, ಬನ್ನಿ. ನೋಡಿ, ಇಲ್ಲಿ ಇವಾಗ ಒಂದು ಕುಕ್ಕರ್ ಬಾಣಲಿನ ಇಟ್ಕೊಂಡಿರೋದು ಆಶಾ. ಈ ಕುಕ್ಕರ್ ಬಾಣಲಿ ಒಳಗಡೆ ನಾವು ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಹೌದು, ಎರಡ್ ಸ್ಪೂನ್ ಎಣ್ಣೆ. ಇಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಒಣ ಕೊಬ್ಬರಿನ ತಗೊಂಡಿರೋದು. ಈ ಮೂರು ಐಟಮ್ಸ್ ಕಂಪಲ್ಸರಿ ನಾವು ಮಾಡುವಂತ ರೆಸಿಪಿಗೆ ಬೇಕು, ಅವಾಗಷ್ಟೇ ಒಳ್ಳೆ ಫ್ಲೇವರ್ ಬರುತ್ತೆ. ಈ ರೆಸಿಪಿಗೆ ಒಣ ಕೊಬ್ಬರಿ ಚೆನ್ನಾಗಿರುತ್ತೆ. ಹೌದು, ಹಸಿ ಕೊಬ್ಬರಿ ಹಾಕುವಂಗಿಲ್ಲ, ಒಣ ಕೊಬ್ಬರಿನೇ ತಗೋಬೇಕು. ಸೊ ನೋಡಿ, ಇವಾಗ ಬೆಳ್ಳುಳ್ಳಿ ಮತ್ತೆ ಶುಂಠಿದು ಕ್ವಾಂಟಿಟಿ ಜಾಸ್ತಿ ಇರಬೇಕು, ಅದನ್ನ ನಾವು ಹಾಕೊಂಡು ಇದನ್ನ ಒಂದ್ ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಇದಿಷ್ಟು ಫ್ರೈ ಆದ್ಮೇಲೆ ಕೊಬ್ಬರಿನ ಹಾಕೊಳ್ತಾ ಇದೀನಿ. ಇದನ್ನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಕೊಬ್ಬರಿ ಕೆಂಪಾಗಿದೆಲ್ಲ, ಈರುಳ್ಳಿನೂ ಅದೇ ತರ ಫ್ರೈ ಮಾಡ್ಕೊಬೇಕು. ಈರುಳ್ಳಿನ ಕೆಂಪದಾಗಿ ಆಗೋ ತನಕ ಹುಡ್ಕೋಬೇಕಾಯ್ತ. ನಾವು ಅನ್ನ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ, ಹೌದು, ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು, ಮತ್ತೆ ಹಸಿ ವಾಸನೆ ಹೋಗಿರುತ್ತಲ್ಲ. ಈರುಳ್ಳಿನೂ ಕೆಂಪದಾಗಿ ಆಗೋ ತನಕ ಹುರ್ಕೊಳ್ಳೋಣ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಟೊಮೊಟೊನ ಸೇರಿಸ್ಕೊಬೇಕು. ಟೊಮೆಟೋನೂ ಸಹ ಆಯ್ತಾ, ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾವು ಇದನ್ನ ಹುರ್ಕೋಬೇಕು. ಯಾಕಂದ್ರೆ ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟೇ ಚೆನ್ನಾಗಿ ಇದ್ರದ್ದು ಪೇಸ್ಟು ಆಗುತ್ತೆ, ಆಮೇಲೆ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಟೊಮೆಟೋನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಬರೋಣ. ನೋಡಿ, ಟೊಮೆಟೊ ಕೂಡ ಸಾಫ್ಟ್ ಆಗಿದೆ, ಇದೆಲ್ಲ ಚೆನ್ನಾಗಿ ಬೈದಿದೆ ಅಲ್ಲ. ಇವಾಗ ಸ್ಟೋವ್ನ ನಾವು ಆಫ್ ಮಾಡ್ಕೊಳ್ಳೋಣ ಆಶಾ. ಆಫ್ ಮಾಡಿಕೊಂಡು ಇದು ಕಂಪ್ಲೀಟ್ ಆಗಿ ಕೋಲ್ಡ್ ಆಗೋಕೆ ಬಿಡೋಣ. ಇದು ಕಂಪ್ಲೀಟ್ ಆಗಿ ಕೋಲ್ಡ್ ಆಗೋಣ, ನಾವು ಇದನ್ನ ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೊಂಡು ಬರೋಣ. ನೋಡಿ, ಇವಾಗ ನಾವು ಹುರಿದಿದ್ವಲ್ಲ ಮಸಾಲ, ಅದನ್ನ ಈ ತರ ಪೇಸ್ಟ್ ಮಾಡ್ಕೊಂಡ್ ಬಂದಿದೀವಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ನಾವಿಲ್ಲಿ ರುಬ್ಕೊಂಡು ಬಂದಿರೋದು ಆಶಾ. ಇವಾಗ ನೋಡಿ, ನಾವೇನ್ ಹುರ್ಕೊಂಡಿದ್ವಲ್ಲ ಮಸಾಲೆ, ಅದೇ ಬಾಣಲಿ ಒಳಗಡೆನೆ ಇನ್ನೊಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆನ ಹಾಕೊಂಡು ಇದ್ರ ಒಳಗಡೆ ನಾವು ಒಂದ್ ಸ್ವಲ್ಪ ಸಾಸಿವೆ ಮತ್ತೆ ಒಂದ್ ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಇವಾಗ ನಾವು ಇದು ನಾವೇನ್ ಮಿಸಳ ಮಾಡ್ತಾ ಇದೀವಲ್ಲ, ಅದಕ್ಕೆ ಒಗ್ಗರಣೆ ಹಾಕೋಬೇಕು. ಇದು ಮಹಾರಾಷ್ಟ್ರದ ಫೇಮಸ್ ರೆಸಿಪಿ, ಮಿಸಳ ಪಾವ್ ಅಂತ. ಮಿಸಳ ಪಾವ್ ಅಂತರ? ಹೌದು. ನೋಡಿ, ಎರಡು ಸಿಡಿತಾ ಇದೆ. ನೋಡಿ, ಚೆನ್ನಾಗಿ ಸಿಡಿದ ನಂತರ ಇದ್ರ ಒಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತ ಈರುಳ್ಳಿನ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಾಗೋ ತನಕನು ಹುರ್ಕೋಬೇಕಷ್ಟೇ. ತುಂಬಾ ಬೇಗ ಆಗುತ್ತೆ, ತುಂಬಾ ಹೆಲ್ದಿ ರೆಸಿಪಿ. ಸೊ ಇವಾಗ ನಾವು ಇದಕ್ಕೆ ಒಂದ್ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕೊಳ್ಳೋಣ. ನೋಡಿ, ಆನಿಯನ್ ಫ್ರೈ ಆಗಿದೆ. ಇವಾಗ ಟೊಮೆಟೊನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಇಲ್ಲಿ ನಾವು ಅರ್ಧ ಟೊಮೆಟೊ ಮತ್ತೆ ಅರ್ಧ ಈರುಳ್ಳಿನೇ ತಗೊಂಡಿರೋದು, ಯಾಕಂದ್ರೆ ಆಲ್ರೆಡಿ ನಾವು ರುಬ್ಬೋಕ್ ಯೂಸ್ ಮಾಡಿದ್ದೀವಿ ಅಂತ. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು, ಡೈರೆಕ್ಟ್ ಒಗ್ಗರಣೆ ಹಾಕೋಬಹುದು. ನೋಡಿ, ಇದು ಇವಾಗ ಚೆನ್ನಾಗೆಲ್ಲ ಫ್ರೈ ಆಗಿದೆ. ಇವಾಗ ನಾವು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನಾವು ಮಾಡ್ಕೊಂಡಿರೋಂಥ ಪೇಸ್ಟನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ನಾವು ಇವಾಗ ಈರುಳ್ಳಿದು ಮತ್ತು ಟೊಮೆಟೋದೇನು ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಳೋಣ. ಸೊ ಇವಾಗ ರುಬ್ಬಿರೋದು ಮಸಾಲೆನ ಹಾಕ್ಕೊಂಡ ನಂತರ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೋಬೇಕು ಆಶಾ. ಸೊ ನೋಡಿ, ಕುದಿಸಿದಷ್ಟು ಟೇಸ್ಟ್ ಬರುತ್ತೆ. ಹೌದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿಬಿಡೋಣ. ಸೊ ನೋಡಿ, ಈ ತರ ಒಂದು ಲಿಡ್ಡನ್ನು ಹಾಕೊಂಡು ಮೀಡಿಯಂ ಫ್ಲೇಮಲ್ಲಿ ನಾವು ಒಂದು 2 ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಸೊ ನೋಡಿ, ಇವಾಗ 1 ನಿಮಿಷ ಆಗಿದೆ, ಸೈಡಲ್ಲಿ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ನೋಡಿ. ಇವಾಗ ಈ ಟೈಮಲ್ಲಿ ಫ್ಲೇಮನ್ನು ಲೋ ಇಟ್ಕೊಂಡು ಇದ್ರ ಒಳಗಡೆ ನಾವು ಆಶಾ ಸ್ಪೈಸಸ್ ಅನ್ನ ಹಾಕೊಳ್ಳೋಣ, ಮಸಾಲೆನ ಹಾಕೊಳ್ಳೋಣ. ನೋಡಿ, ಇದ್ರ ಒಳಗಡೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಳ್ಳೋಣ, ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲಾನ ಹಾಕೊಳ್ಳೋಣ. ಇದಕ್ಕೇನು ಜಾಸ್ತಿ ಮಸಾಲೆ ಬೇಕಂತೇನಿಲ್ಲ, ಇದು 3 ಮಸಾಲೆ ಸಾಕು, ಮನೆಯಲ್ಲಿರೋ 3 ಮಸಾಲೆಯಲ್ಲೇ ಮಾಡ್ಕೋಬಹುದು. ಸೊ ಇದನ್ನ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮಸಾಲೆ ಎಣ್ಣೆ ಒಳಗಡೆ ಒಂದು ಸ್ವಲ್ಪ ಚೆನ್ನಾಗಿ ಬೆರಿಬೇಕು, ಹಾಗಾಗಿ ಇದನ್ನ 1 ನಿಮಿಷ ನಾವು ಲಿಡ್ ಅನ್ನ ಕ್ಲೋಸ್ ಮಾಡಿ ಮಸಾಲೆನ ಸ್ಟೀಮ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ 1 ನಿಮಿಷ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಆಶಾ, ಇದ್ರ ಒಳಗಡೆ ನಾವು ಸ್ವಲ್ಪ ಸ್ಪ್ರೌಟ್ಸ್ ಅನ್ನ ಹಾಕೊಳ್ಳೋಣ.
ನೋಡಿ ಏನ್ ನಾವು ಮೊಳಕೆ ಕಟ್ಕೊಂಡು ಇಟ್ಕೊಂಡಿದೀವಲ್ಲ ಮುಕ್ನಿದು, ಇದನ್ನ ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಆಮೇಲೆ ಇದ್ರ ಜೊತೆ ಇಲ್ಲಿ ನಾನು ಒಂದ್ ಅರ್ಧ ಕಪ್ ಅಷ್ಟು ಹಸಿ ವಟಾಣಿನ ತಗೊಂಡಿದ್ದೀನಿ, ಫ್ರೆಶ್ ವಟಾಣಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಬರೀ ನೀವು ಈ ಮುಕ್ನಿ ಕಾಳಿಂದಾನು ಮಾಡ್ಕೋಬಹುದು, ಬಟಾಣಿ ಇಲ್ಲಾಂದ್ರೂ ನಡೆಯುತ್ತೆ ನಡೆಯುತ್ತೆ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡಾಶ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ, ಇದ್ರ ಒಳಗಡೆ ನಾವು ಒಂದ್ ಸ್ವಲ್ಪ ಬಿಸಿ ನೀರನ್ನ ಹಾಕೊಳ್ಳೋಣ. ನಾವು ನಾರ್ಮಲ್ ಆಗಿ ಗ್ರೇವಿ ಕನ್ಸಿಸ್ಟೆನ್ಸಿ ಬರೋ ತನಕನು ಹಾಕೋಬೇಕು. ಇನ್ನೊಂದ್ ಸ್ವಲ್ಪ ಹಾಕೊಳ್ಳೋಣ, ಸ್ವಲ್ಪ ಥಿಕ್ ಅನಿಸ್ತಾ ಇದೆ. ಇದು ತುಂಬಾ ಥಿಕ್, ಬಿಸಿ ನೀರೇನೆ, ತುಂಬಾ ಥಿಕ್ಕು ಇರಬಾರ್ದು, ತುಂಬಾ ಥಿನ್ ಇರಬಾರ್ದು, ಮೀಡಿಯಂ ಆಗಿರ್ಬೇಕು. ನಾವು ಯೂಶ್ವಲಿ ಪುರಿಗೆ ಸಾಗು ಎಲ್ಲ ಮಾಡ್ಕೋತೀವಲ್ಲ ಆ ತರ ಇದಕ್ಕೆ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಇನ್ನು ನಾವು ಇದ್ರ ಒಳಗಡೆ ಉಪ್ಪನ್ನ ಹಾಕೊಂಡಿಲ್ಲ, ಹಂಗಾಗಿ ರುಚಿ ನೋಡಿ ಉಪ್ಪನ್ನ ಹಾಕೊಳ್ಳೋಣ. ಹಾಕೊಂಡು ಇದು ನೀಟಾಗಿ ಒಂದ್ಸರ್ತಿ ತಿರುಗಿಸ್ಕೊಳ್ಳೋಣ. ಕಲರ್ ಅಂತೂ ತುಂಬಾ ಸಖತ್ತಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ನಾವು ಹಸಿದೆ ಹಾಕೊಂಡಿದ್ದೀವಲ್ಲ, ಬಟಾಣಿ ಸ್ಪ್ರೌಟ್ಸ್ ಎಲ್ಲಾನು. ಸೊ ಇದಕ್ಕೆ ನಾವು ಒಂದು ಇವಾಗ ನೋಡಿ ಲಿಡ್ ಅನ್ನ ಹಾಕ್ಬಿಟ್ಟು ಕುಕ್ಕರದ್ದು, ಇದಕ್ಕೆ ನಾವು ಒಂದ್ ವಿಸಲ್ ಅನ್ನ ತಗೊಳ್ಳೋಣ. ಹೈ ಫ್ಲೇಮ್ ಅಲ್ಲಿ ಒಂದ್ ವಿಸಲ್ ತಗೊಂಡ್ರೆ ಸಾಕು. ನೋಡಿ ಇದು ಇವಾಗ ಒಂದ್ ವಿಸಲ್ ಆಗಿದೆ, ಇದನ್ನ ಕೋಲ್ಡ್ ಆಗೋಕ್ ಬಿಟ್ಬಿಡೋಣ. ನೋಡಿ ವಿಸಲ್ ಆದ ನಂತರ ಇದು ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಲ್ಲ ತುಂಬಾ ಚೆನ್ನಾಗಿ ಬೇಯ್ದಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ ಆಶ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ಸೊ ನೋಡಿ ಇಲ್ಲಿ ನಮ್ದು ಮಿಸಲ್ ರೆಡಿ ಆಗಿದೆ. ಇದಕ್ಕೆ ಆಕ್ಚುಲಿ ಮಿಸಲ್ ಅಂತಾರೆ. ಸೊ ಇದನ್ನ ಪಾವು ಜೊತೆ ತಿಂತಾರೆ. ಸೊ ಹಂಗಾಗಿ ಇವಾಗ ಈ ಮಿಸಲ್ ಅನ್ನ ನಾವು ಯಾವ ತರ ಸರ್ವ್ ಮಾಡೋಣ ಅಂತ ನೋಡೋಣ ಬನ್ನಿ. ಇವಾಗ ಈ ಪ್ಲೇಟ್ ಅಲ್ಲಿ ನಾವು ಮಿಸಲ್ ಅನ್ನ ಹಾಕೊಳ್ಳೋಣ ಆಶ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡು. ಹೌದು, ಹೆಲ್ದಿ ಆಗೂ ಇರುತ್ತೆ, ತುಂಬಾ ಹೆಲ್ದಿ ಆಗಿರುತ್ತೆ. ಇವಾಗ ಇದ್ರ ಜೊತೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ ಈರುಳ್ಳಿನ ಹಾಕೊಳ್ಳೋಣ. ಇದ್ರ ಜೊತೆ ಸೈಡ್ ಆಗಿ ತಿನ್ನೋಕ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಕಂಪಲ್ಸರಿ ಲೆಮನ್ ಇರಬೇಕು, ಅವಾಗಷ್ಟೇ ಇದ್ರ ಟೇಸ್ಟ್ ಇನ್ನೂ ಆಗುತ್ತೆ. ಇದನ್ನ ಯೂಶ್ವಲಿ ಪಾವು ಜೊತೆ ಸರ್ವ್ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಜಾಸ್ತಿ ಪಾವು ತಿನ್ನಲ್ಲ, ಹಂಗಾಗಿ ನಾನು ಇಲ್ಲಿ ಬ್ರೌನ್ ಬ್ರೆಡ್ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ನೀವು ಬ್ರೌನ್ ಬ್ರೆಡ್ ಜೊತೆನೂ ತಿನ್ಬಹುದು, ಪಾವು ಜೊತೆನೂ ತಿನ್ಬಹುದು. ಇವಾಗ ಈ ಮಿಸಲ್ ಒಳಗಡೆ ಇಲ್ಲಿ ನಾವು ಸ್ವಲ್ಪ ಲೆಮನ್ ಅನ್ನ ಹಾಕೊಳ್ಳೋಣ. ಲೆಮನ್ ಅನ್ನ ಹಾಕೊಂಡು ಈ ತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಶ ಇದನ್ನ ಈ ತರ ಪಾವು ಜೊತೆ ತಿನ್ನೋದು. ಚಪಾತಿನೇ ಬೇಕಂತೇನಿಲ್ಲ, ಇಲ್ಲ ನೀವು ಪಾವು ಬನ್ನು ಬ್ರೆಡ್ ಯಾವುದು ತಿನ್ನಲ್ಲ ಅಂದ್ರೆ ಅನ್ನದ ಜೊತೆ ಅಥವಾ ಚಪಾತಿ ಜೊತೆ ತಿನ್ಬಹುದು. ಬಿಸಿ ಅನ್ನ ತುಪ್ಪ ಹಾಕೊಂಡು ತಿಂದ್ರು ಚೆನ್ನಾಗಿರುತ್ತೆ. ಸೊ ನೋಡು ಇದನ್ನ ಈ ತರ ಹಾಕೊಂಡು ತಿನ್ಬೇಕು. ನೋಡಿ ಹೇಗಾಗಿದೆ, ಇದ್ರ ಜೊತೆ ಆನಿಯನ್ ತುಂಬಾನೇ ಚೆನ್ನಾಗಿದೆ ಪ್ರತಿಭ. ಆಮೇಲೆ ನೀವು ಅದನ್ನ ಬನ್ ಜೊತೆ ಈ ತರ ಪಲ್ಯನೂ ತಿನ್ಕೋಬಹುದು. ನಾರ್ಮಲ್ ಆಗಿ ಪಾವ್ ಭಾಜಿ ಆ ತರ ತಿಂತೀವಲ್ಲ, ಸೊ ಇದು ಒಂಥರ ಹೆಲ್ದಿ ಮತ್ತೆ ಟೇಸ್ಟಿ ರೆಸಿಪಿ. ಸೊ ನಿಮ್ಗೆ ಈ ರೆಸಿಪಿ ಹೇಗ್ ಅನಿಸ್ತು ಅಂತ ವಿಶ್ಫುಲ್ ಅಡುಗೆ ಮನೆಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಇನ್ನು ಚಾನೆಲ್ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.